ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮ ರಥಾಯ ಚ ಪರಿತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನು. ಭಕ್ತರೇ, ಈ ದಿನ ತಮಗೆ ಒಂದು ವಿಶೇಷವಾದ ರಾಘವೇಂದ್ರ ಸ್ವಾಮಿಗಳ ಮಠ ಹಾಗೂ ಉಡುಪಿ ಕೃಷ್ಣನಲ್ಲಿ ಸೇರತಕ್ಕಂಥ ಒಂದು ವಿಶೇಷವಾದ ದೇವಸ್ಥಾನವನ್ನು ತೋರಿಸಬೇಕು ಅಂತ ನಿಮಗೆ ಹೊರಟಿದ್ದೇನೆ. ನಿಮಗೆಲ್ಲ ತಿಳಿದಿರುವ ಹಾಗೆ ಶ್ರೀ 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 ಪೇಜಾವರ ಶ್ರೀಗಳು ಅವರು ಪ್ರತಿಷ್ಠಾಪನೆ ಮಾಡಿರ್ತಕ್ಕಂಥ ಒಂದು ದೊಡ್ಡ ರಾಘವೇಂದ್ರ ಸ್ವಾಮಿ ಮಠ ಹಾಗೂ ಉಡುಪಿ ಕೃಷ್ಣ ಹಾಗೂ ಮಧ್ವಾಚಾರ್ಯರು ಹಾಗೂ ವಾದಿರಾಜರು ನೆಲೆಸಿರ್ತಕ್ಕಂಥ ಒಂದು ದಿವ್ಯ ಸನ್ನಿಧಿ ಅಂತ ಹೇಳ್ಬೋದು. ಇತ್ತೀಚೆಗಷ್ಟೇ ಅಲ್ಲಿ ದುರ್ಗಾದೇವಿಯನ್ನು ಪ್ರತಿಷ್ಠಾಪನೆ ಮಾಡಿದ್ದಾರೆ ಹಾಗೂ ಅಲ್ಲಿ ಜಗದೀಶ್ವರನಾದ ಈಶ್ವರನನ್ನು ಪ್ರತಿಷ್ಠಾಪನೆ ಮಾಡಿದ್ದಾರೆ. ಅಂಥ ಒಂದು ವಿಶೇಷವಾದ ರಾಘವೇಂದ್ರ ಸ್ವಾಮಿ ಮಠ ಅಂದರೆ ಪೂರ್ಣ ಪ್ರಜ್ಞೆ ವಿದ್ಯಾಪೀಠ ಅಂತ. ಪೇಜಾವರ ಶ್ರೀಗಳು ಅಲ್ಲಿ ಗುರುಕುಲವನ್ನು ಸ್ಥಾಪನೆ ಮಾಡಿದ್ದಾರೆ. ಸುಮಾರು ಒಂದು ವರ್ಷಕ್ಕೆ 450 ಮಕ್ಕಳು ಅಲ್ಲಿ ವಿದ್ಯಾರ್ಥಿಯರಿದ್ದಾರೆ. ಇವರಿಗೆ ಪಾಠ ಪ್ರವಚನಗಳನ್ನು ಹೇಳಿಕೊಡ್ತಾರೆ. 12 ವರ್ಷಗಳ ಕಾಲ ಅವರಿಗೆ ಸುಧಾಮಂಗಳ ಆಗುವವರೆಗೂ ಗುರುಕುಲವನ್ನು ಸ್ಥಾಪನೆ ಮಾಡಿದ್ದಾರೆ. ಅಲ್ಲಿ ವಿದ್ಯಕ್ಕೆ ಸಾಕಷ್ಟು ಅನುಕೂಲವನ್ನು ಮಾಡಿಕೊಟ್ಟಿದ್ದಾರೆ. ತ್ರಿಮತಸ್ಥರನ್ನು ಮಕ್ಕಳನ್ನು ಕರ್ಕೊಂಬಂದು ಅಲ್ಲಿ ಬಿಡ್ಬೋದು. ಗುರುಕುಲದಲ್ಲಿ ಮಕ್ಕಳಿಗೆ ಉಚಿತವಾಗಿ ವಿದ್ಯಾಭ್ಯಾಸವನ್ನು ಕೊಡಿಸುತ್ತಾರೆ ಹಾಗೂ ಅಲ್ಲಿ ಗಣೇಶ ಇದ್ದಾರೆ. ವಿಶೇಷವಾಗಿ ಬಂದ ಭಕ್ತರಿಗೆ ಅನುಗ್ರಹ ಮಾಡಲಿಕ್ಕೆ ಮೊದಲಿಗೆ ಗಣೇಶನ ದರ್ಶನವನ್ನು ಮಾಡಿ ದಿವ್ಯ ಸನ್ನಿಧಿ ಅಂತ ಹೇಳ್ಬೋದು. ಅಂಥ ಒಂದು ಸನ್ನಿಧಿಯನ್ನು ಪೂರ್ಣ ಪ್ರಜ್ಞೆ ವಿದ್ಯಾಪೀಠದಲ್ಲಿ ಉಡುಪಿ ಕೃಷ್ಣ ಹೇಗಿದ್ದಾನೋ ಹಾಗೆ ಇದ್ದಾನೆ ಶ್ರೀಕೃಷ್ಣ ಈ ವಿದ್ಯಾಪೀಠದಲ್ಲಿ. ಅಂಥ ವಿಶೇಷವಾದ ಸನ್ನಿಧಿ, ಬಂದ ಭಕ್ತರಿಗೆ ಕೃಷ್ಣನು ರಾಘವೇಂದ್ರ ಸ್ವಾಮಿಗಳು ಅನುಗ್ರಹವನ್ನು ಮಾಡ್ತಾ ಇದ್ದಾರೆ. ಇದು ಬಹಳ ಚೆನ್ನಾಗಿದೆ. ಇಲ್ಲಿ ಅಭಿಷೇಕ ಅರ್ಚನೆಗಳು ಹಾಗೂ ಆರಾಧನೆಯಲ್ಲಿ ವಿಶೇಷವಾಗಿ 3 ದಿವಸ ಆರಾಧನೆಯನ್ನು ಮಾಡ್ತಾರೆ. ಕೃಷ್ಣ ಜನ್ಮಾಷ್ಟಮಿ ದಿವಸ 7 ದಿನಗಳ ಕಾಲ ವಿಶೇಷವಾಗಿ ಪೂಜೆ ನಡೆಯುತ್ತಲ್ಲಿ ತುಂಬ ಚೆನ್ನಾಗಿರುತ್ತೆ. ಪ್ರತಿಯೊಬ್ಬ ಭಕ್ತರು ಬಂದು ಈ ಕೃಷ್ಣನ ಸನ್ನಿಧಿಯನ್ನು ನೋಡಿ, ಎಲ್ಲಾ ಭಕ್ತರು ಬಂದು ವಿದ್ಯಾಪೀಠವನ್ನು ನೋಡಿ ಅಲ್ಲಿರ್ತಕ್ಕಂಥ ಪೇಜಾವರ ಶ್ರೀಗಳಿಗೆ ನಮಸ್ಕಾರವನ್ನು ಮಾಡಿಕೊಂಡು ಹಾಗೂ ಎಲ್ಲ ದೇವರುಗಳನ್ನು ನೋಡಿಕೊಂಡು ಗುರುಗಳನ್ನು ನೋಡಿಕೊಂಡು ಸಂತೋಷಪಟ್ಟು ಈ ವಿದ್ಯಾಪೀಠ ಸಂಸ್ಥೆಯನ್ನು ಬೆಳೆಸಬೇಕು ಅಂತ ಕೇಳಿಕೊಳ್ತಾ ಈ ಒಂದು ರಾಘವೇಂದ್ರ ಸ್ವಾಮಿಗಳ ಕಾರ್ಯಕ್ರಮದಲ್ಲಿ ಈ ವಿದ್ಯಾಪೀಠವನ್ನು ತೋರಿಸಿದ್ದೇವೆ. ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ. ಓಂ ಕೃಷ್ಣಂ ವಂದೇ ಜಗದ್ಗುರು. ತಂದೆ ತಾಯಿಗಳೆಷ್ಟು ತಾನಿದ್ದ ಊರೆಷ್ಟೋ ಬಂಧು ಬಳಗಗಳೆಷ್ಟೋ ತನಗೆ ಸತಿಸುತ್ತರೆಷ್ಟೋ ಬಂದ ಜನುಮಗಳೆಷ್ಟೋ ಹೊಂದಿದ ಮರಣವೆಷ್ಟೋ ಒಂದೊಂದು ಎಣಿಕೆಗಾಣೆ ಒಂದೊಂದು ಎಣಿಕೆಗಾಣೆ ಹಿಂದೆ ಕೊಂದವರ್ಯಾರು ಇಂದು ಸಲಹುವರ್ಯಾರು ಹಿಂದೆ ಕೊಂದವರ್ಯಾರು ಇಂದು ಸಲಹುವರ್ಯಾರು ಮುಂದೆ ಬಾರೆಲ್ದೆನ್ನ ಕರೆಯುವರ ನಾ ಕಾಣೆ ಮುಂದೆ ಬಾರೆಲ್ದೆನ್ನ ಕರೆಯುವರ ಎನ್ನ ಕರೆಯುವರ ನಾ ಕಾಣೆ ತಂದೆ ವರ ಕಾಗಿ ನೆಲೆಯಾದಿ ಕೇಶವ ಕಾಗಿ ನೆಲೆಯಾದಿ ಕೇಶವ ನಿನ್ನ ದ್ವಂದ್ವ ಪದ ಬಿಡನೆ ಕಂಡ್ಯ ಆ Thank you.
ಕೊಟ್ಟಿದ್ದೇನು ವೆಂಕಟನ, ಧಣಿಯ ನೋಡಿದೇನು ವೆಂಕಟನ, ಮನದಣಿಯ ನೋಡಿದೇನು, ಮನದಣಿಯ ನೋಡಿದೇನು, ಮನದಣಿಯ ನೋಡಿದೇನು, ಶಿಖಾಮಣಿ ತಿರುಮಲನ, ಧಣಿಯ ನೋಡಿದೇನು ವೆಂಕಟನ, ಆ ಧಣಿಯ ನೋಡಿದೇನು ವೆಂಕಟನ. ಚರಣದಂದುಗೆ ಗೆಜ್ಜೆಯವನ, ಪೀತಾಂಬರ ಉಡಿಗೆ ವಡ್ಯಾಣವಿಟ್ಟಿಗನ, ಚರಣದಂದುಗೆ ಗೆಜ್ಜೆಯವನ, ಪೀತಾಂಬರ ಉಡಿಗೆ ವಡ್ಯಾಣವಿಟ್ಟಿಗನ, ಮೆರೆಯುವ ಮಾಣಿಕ್ಯವದನ, ಮೆರೆಯುವ ಮಾಣಿಕ್ಯವದನ, ಚನ್ನ ಸರಹಾರ ಪದಕ ಕೌಸ್ತುಭಧರಿಸಿಗನ, ಚನ್ನ ಸರಹಾರ ಪದಕ ಕೌಸ್ತುಭಧರಿಸಿಗನ, ಧಣಿಯ ನೋಡಿದೇನು ವೆಂಕಟನ, ಆ ಧಣಿಯ ನೋಡಿದೇನು ವೆಂಕಟನ. ಕೊರಳೋಳು ವೈಜಯಂತಿ ಧರಿಸಿಗನ, ಕಿರುಬೆರಳ ಮುದ್ರಿಕೆ ಭುಜ ಕೀರ್ತಿ ಲೊಪ್ಪುವನ, ಕೊರಳೋಳು ವೈಜಯಂತಿ ಧರಿಸಿಗನ, ಕಿರುಬೆರಳ ಮುದ್ರಿಕೆ ಭುಜ ಕೀರ್ತಿ ಲೊಪ್ಪುವನ, ಅರಳು ಕಂಗಳ ನೋಟದವನ, ಅರಳು ಕಂಗಳ ನೋಟದವನ, ಸುಳಿಬುರುಳು ನೊಸಲಾಪಟ್ಟಿ ನಾಮ ಇಟ್ಟಿಗನ, ಸುಳಿಗುರುಳು ನೊಸಲಾಪಟ್ಟಿ ನಾಮ ಇಟ್ಟಿಗನ, ಧಣಿಯ ನೋಡಿದೇನು ವೆಂಕಟನ, ಆ ಧಣಿಯ ನೋಡಿದೇನು ವೆಂಕಟನ. ಶಂಖ ಚಕ್ರವ ಪೀಡಿ ದಿಗನ, ಕೈ ಕಂಕಣ ತೋಳ್ಬಂದಿ ಬಾಪೂರಿಯವನ, ಶಂಖ ಚಕ್ರವ ಪಿಡಿ ದಿಗನ, ಕೈ ಕಂಕಣ ತೋಳ್ಬಂದಿ ಬಾಪೂರಿಯವನ, ಶಂಖಾನೂದುವ ಸರ್ವೋತ್ತಮನ, ಶಂಖಾನೂದುವ ಸರ್ವೋತ್ತಮನ, ಭೂವೈಕುಂಠ ವಿದೆಂದು ಹಸ್ತದಿ ತೋದಿಸುವನ, ಭುವೈಕುಂಠ ವಿದೆಂದು ಹಸ್ತದಿ ತೋರಿಸುವನ, ಧಣಿಯ ನೋಡಿದೇನು ವೆಂಕಟನ, ಆ ಧಣಿಯ ನೋಡಿದೇನು ವೆಂಕಟನ. ಕೇಸಕ್ಕಿ ಅನ್ನ ಉಂಬುವನ, ಬಡ್ಡಿ ಕಾಸು ಬಿಡದ ಹಾಗೆ
ಕೂಡಿ ಹಾಕುವನ ಕೇಸಕ್ಕಿ ಅನ್ನ ಉಂಬುವನ ಬಡ್ಡಿ ಕಾಸು ಬಿಡದ ಹಾಗೆ ಕೂಡಿ ಹಾಕುವನ ಘೋಷನಾದಕ್ಕೆ ವಲಿದಿಘನ ಘೋಷನಾದಕ್ಕೆ ವಲಿದಿಘನ ಹರೇ ಶ್ರೀನಿವಾಸ ಗೋವಿಂದ ಗೋವಿಂದ ಶ್ರೀನಿವಾಸ ಗೋವಿಂದ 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 ಶ್ರೀನಿವಾಸ ಗೋವಿಂದ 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 ವೆಂಕಟರಮಣ ಗೋವಿಂದ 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 ವೆಂಕಟರಮಣ ಗೋವಿಂದ ಶ್ರೀನಿವಾಸ ಗೋವಿಂದ ಶ್ರೀನಿವಾಸ ಗೋವಿಂದ ವೆಂಕಟರಮಣ ಗೋವಿಂದ ವೆಂಕಟರಮಣ ಗೋವಿಂದ ಗೋವಿಂದ ಗರಿ ಗೋವಿಂದ ಗೋವಿಂದ ಗರಿ ಗೋವಿಂದ ಗೋವಿಂದ ಗರಿ ಗೋವಿಂದ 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 ಹರೇ ಶ್ರೀನಿವಾಸ ಘೋಷನಾದಕ್ಕೆ ವಲಿದಿಘನ ಮೈಯೊಳು ಸೂಸುವ ಗಂಧ ಕಸ್ತೂರಿ ಲೇಪಿತನ ಧಣಿಯ ನೋಡಿದೇನು ವೆಂಕಟನ ಧಣಿಯ ನೋಡಿದೇನು ವೆಂಕಟನ